ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್. ವೆಲ್ಕಮ್ ಟು ಐಶ್ವರ್ಯ ಲಕ್ಷ್ಮಿ ಕನ್ನಡ ವ್ಲಾಗ್ಸ್. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ನನ್ನ ಚಾನಲ್ಲಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ನೀವು ಪ್ರೆಸ್ ಮಾಡ್ಕೊಂಡು ನೋಡಿ. ಪ್ರೆಸ್ ಮಾಡಿಕೊಂಡ್ರೆ ನಾನು ಅಪ್ಲೋಡ್ ಮಾಡೋ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಟಿಫಿಕೇಷನ್ ಬಂದ ತಕ್ಷಣ ನೀವು ನನ್ನ ವೀಡಿಯೋಸ್ನ ನೋಡ್ಬೋದು. ಫ್ರೆಂಡ್ಸ್, ಬನ್ನಿ ಇವತ್ತು ವಾಷಿಂಗ್ ಮಿಷಿನ್ ಫಟಾಫಟ್ ಅಂತ ಯಾವ ಥರ ನಾವು ಟಪ್ ಕ್ಲೀನ್ ಮಾಡೋದು ಅನ್ನೋದನ್ನು ಇವತ್ತು ತೋರಿಸ್ತಾ ಇದ್ದೀನಿ ನಿಮಗೆ. ಇದು ನಾನು ಆನ್ಲೈನಲ್ಲಿ ಬುಕ್ ಮಾಡಿರೋದು. ಇದನ್ನು ಸ್ಕ್ಯಾಲ್ಗೋ ಅಂತ ಇದ್ರ ನೇಮು. ಸೊ ಇದನ್ನು ಹಾಕ್ಬಿಟ್ಟು ನಾವು ವಾಷಿಂಗ್ ಮಿಷಿನ್ ಟಪ್ ಕ್ಲೀನ್ ಮಾಡಿದರೆ ತುಂಬ ಚೆನ್ನಾಗಿ ವಾಶ್ ಆಗುತ್ತೆ. ಸೊ ಇದನ್ನು ಫ್ರಂಟ್ ಲೋಡ್ ಆದರೂ ನೀವು ಹಾಕ್ಬೋದು, ಟಾಪ್ ಲೋಡ್ ಮಷಿನ್ ಇದ್ರೂ ಕೂಡ ಹಾಕ್ಬೋದು, ಎರಡಕ್ಕೂ ಬರುತ್ತೆ. ಸೊ ಇದು ನನಗೆ ನೋಡಿ, ಇದನ್ನು ನಾವು ಟಪ್ ಕ್ಲೀನ್ ಮಾಡಬೇಕು. ಇದು ನಮ್ಮದು LG ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನು. ಸೊ ನಾನು 6 ಮಂತ್ಸ್ಗೆ ಒಂದು ಟೈಮು ಇದನ್ನು LGO ಅಂತ ಇದೆ. ಸೊ ಇದನ್ನು ನಾನು 6 ಮಂತ್ಸ್ಗೆ ಒಂದು ಟೈಮು ನಾನು ಹಾಕಿ ಟಪ್ ಕ್ಲೀನ್ ಮಾಡ್ತೀನಿ. ಸೊ ಇವಾಗ ಮಾಡೋಣ ಬನ್ನಿ. ಫಸ್ಟ್ ಓಪನ್ ಮಾಡ್ಕೋಬೇಕು. ಇದನ್ನು ಉಳಿಸ್ಕೊಳಂಗಿಲ್ಲ ಫ್ರೆಂಡ್ಸ್, ಫುಲ್ಲು ಅಷ್ಟು ಹಾಕಬೇಕು. ನೋಡಿ, ಈ ಥರ ಐತೆ, ಕಾಣಿಸ್ತೈತೆ ಇದು. ಫ್ರೆಂಡ್ಸ್, ನೀವು ಡಿಟರ್ಜೆಂಟ್ ಹಾಕ್ತಿರಲ್ವ, ಆ ಕಡೆ ಇದನ್ನು ಪೌಡರ್ನ ಹಾಕಬೇಕು. ನಾನು ಎರಡೂ ಸೈಡು ಹಾಕ್ತಾಯಿದ್ದೀನಿ. ನೀವು ಎರಡೂ ಸೈಡ್ ಹಾಕಲ್ಲ ಅಂದರೆ ಒಂದೇ ಸೈಡ್ ಹಾಕ್ಬೋದು. ಸೊ ನಾನಿಲ್ಲಿ ಎರಡೂ ಸೈಡನ್ನು ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಅದು ಒಂಥರ ಸಾಲ್ಟ್ ಥರ ಕಾಣಿಸ್ತಾ ಇದೆ. ಸೊ ಇವಾಗ ಇದನ್ನ ಕ್ಲೋಸ್ ಮಾಡೋಣ. ನೋಡ್ತಾ ಇರ್ಬೋದು, ನಮ್ಮದು LG ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನು. ಫ್ರೆಂಡ್ಸ್, ಆನ್ ಮಾಡ್ಕೊಳ್ಳಿ. ಸೊ ಇವಾಗ ಹೋಲ್ಡ್ 3 ಸೆಕೆಂಡ್ಸ್, ಅಂದರೆ ಈ ಕೆಳಗಡೆ ಇರೋ ಎಕ್ಸ್ಟ್ರಾ ಫಂಕ್ಷನ್ಸ್ ನೀವು ಬೇಕಂದರೆ ಸೊ ನಾವು 3 ಸೆಕೆಂಡ್ಸು ಪ್ರೆಸ್ ಮಾಡಿಕೊಂಡು ಇಟ್ಕೋಬೇಕು. ಸೊ ಆವಾಗ ಎಕ್ಸ್ಟ್ರಾ ಫಂಕ್ಷನ್ ಆ್ಯಕ್ಟಿವೇಟ್ ಆಗುತ್ತೆ. ನೋಡಿ, ಇವಾಗ ನಾನು ಟಪ್ ಕ್ಲೀನು ಆನ್ ಮಾಡಿದ್ದೀನಿ. ಸೊ ಟಪ್ ಕ್ಲೀನ್ ಆನ್ ಆಗಿದೆ. ಇವಾಗ ಪ್ಲೇ ಕೊಡೋಣ. ನೋಡಿ, ಇದಕ್ಕೆ ನೀರು ಹಾಕಬೇಕು. ಸೊ ಇಷ್ಟೇ, ಪ್ರೆಸ್ ಮಾಡಿದ್ರೆ ಮುಗೀತು. ನೋಡಿ ಫ್ರೆಂಡ್ಸ್, ನಿಮ್ಗೆ ಬೇಕು ಅಂದರೆ ನಾನು ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ನಾನು ಫುಲ್ಲು ಡೀಪಾಗಿ ಯಾವ ಥರ ವಾಶ್ ಮಾಡೋದು ವಾಷಿಂಗ್ ಮಿಷಿನ್ ಅಂತ ನಾನು ವಿಡಿಯೋ ಮಾಡಾಕ್ತೀನಿ. ನೋಡಿ, 1 hour 23 minutes ತಗೊಂಡಿದೆ. ನೋಡಿ, ಮಿಷಿನ್ ಇವಾಗ ಆನ್ ಆಗಿದೆ. ಸೊ 1 hour 23 minutes ವೆಯ್ಟ್ ಮಾಡಬೇಕು ಇದು ನೀಟಾಗಿ ವಾಶ್ ಆಗಲಿಕ್ಕೆ. ಸೊ ಅಲ್ಲಿವರೆಗೂ ನೀವು ನೋಡ್ಕೊಂಡು ಬನ್ನಿ, ನಾನು ಲಾಸ್ಟಲ್ಲಿ ಸಿಗ್ತೀನಿ.
ಫ್ರೆಂಡ್ಸ್ ನೋಡಿ ವಾಶ್ ಆಗ್ತಾ ಇದೆ. 11 ಮಿನಿಟ್ಸ್ ಇದೆ ಇನ್ನು. ಇವಾಗ ಫುಲ್ಲು ಇನ್ನು ಡ್ರೈ ಮಾಡ್ತಾ ಇದೆ. ಫುಲ್ ಒಳಗಡೆ ಟಬ್ನೆಲ್ಲ ಡ್ರೈ ಮಾಡ್ತಾ ಇದೆ ಇವಾಗ. ಸೊ ನೋಡ್ತಾ ಇದ್ದೀರಲ್ವಾ, ನಾನಿವತ್ತು ಒಂದು ಒಳ್ಳೆ ನಿಮಗೆ ಯೂಸ್ ಆಗೋವಂಥ ವಿಡಿಯೋನ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಹಾಗೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಫ್ರೆಂಡ್ಸ್ ಆದಷ್ಟು ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಇವಾಗ ಫುಲ್ ವಾಶ್ ಆಯಿತು. ನೋಡ್ತಾ ಇರಿ, ಇವಾಗ ಒಳಗಡೆ ತೋರಿಸ್ತೇನೆ ನೋಡಿ. ಎಷ್ಟು ಚೆನ್ನಾಗಿ ಫುಲ್ ಎಲ್ಲ ಡ್ರೈ ಆಗಿದೆ ಆ್ಯಂಡ್ ಒಂಥರ ಚೆನ್ನಾಗಿ ಕಾಣಿಸ್ತಾ ಇದೆ ಕಲರು. ಏನು ಕೊಳೆ ಥರ ಕಾಣಿಸ್ತಾ ಇಲ್ಲ. ಫ್ರೆಂಡ್ಸ್ ಇವತ್ತಿನ ವಿಡಿಯೋ ಇಷ್ಟೇ. ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಟೇಕ್ ಕೇರ್, ಬಾಯ್ ಆ್ಯಂಡ್ ಗುಡ್ ನೈಟ್, ಸ್ವೀಟ್ ಡ್ರೀಮ್ಸ್.